हेलो माय डियर स्टूडेंट्स, तमगेल्लरिगू स्कोर मोर सीरीज के मत्तोम्मे स्वागत। इवत्तु नावु एप्रिल 2023 वर्षदल्ली कोट्टिरुव मूरु अंकद ओंदु प्रश्नेयन्नु बिडिसोण। प्रश्ने ई रीतियागिदे, चित्रदल्ली ओ वृत्तकेंद्र मत्तु ओ ए बी ओंदु समबाहु त्रिभुजवागिदे। पी मत्तु क्यू गळु क्रमवागि ओ ए मत्तु ओ बी गळ मध्यबिंदुगळागिवे। त्रिभुज ओ ए बी य विस्तीर्ण 36 रूट 3 सेंटीमीटर स्क्वायर आगिदे। आदरे छायेगोळिसिद भागद विस्तीर्णवन्नु कंडुहिडियिरि एंदु प्रश्ने आगिदे। सो चित्रदल्लि ओ वृत्तकेंद्र ओ ए बी इदु ओंदु समबाहु त्रिभुज। पी मत्तु क्यू एनागिदे इल्लि मध्यबिंदुगळु। ओ ए य मध्यबिंदु पी, ओ बी य मध्यबिंदु क्यू आगिदे। ई लेक्कवन्नु नावीग एरडु विधानदिंद बिडिसोण। ಈ ಛಾಯಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ನಾವು ಮೊದಲು ಈ ತ್ರಿಜ್ಯಾಂತರ ಖಂಡ OPQ ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗುತ್ತದೆ। ಯಾಕೆಂದರೆ ಈ ವೃತ್ತದಿಂದ ಇದು ಇಷ್ಟೇ ಭಾಗವನ್ನು ತೆಗೆದಾಗ ನಮಗೆ ಈ ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತದೆ। ಸೋ ಬನ್ನಿ ಇದನ್ನು ಸರಳ ರೀತಿಯಿಂದ ಬಿಡಿಸೋಣ। सो प्रश्न त्रिभुज ओ ए बी य विस्तीर्ण 36 रूट 3 सेंटीमीटर कोट्टिद्दारे। सो समबाहु त्रिभुज ओ ए बी य विस्तीर्ण 36 रूट 3। ओके, समबाहु त्रिभुज विस्तीर्ण कंडुहिडियलु सूत्र रूट 3 ए स्क्वायर बै 4 आगिदल्वा इज इक्वल टू इदु सेम अदे रीति बरेयिरि। ए अंद्रेनु त्रिभुजद ओंदु बाहु। रूट मूरु एड़ भागदल्ली रूट मूरु बल भागदल्ली क्यांसल आगुत्तदे। ए स्क्वायर इज इक्वल टू 36। ई नाल्कन्नु राइट साइड के तगोंड्रे इदु गुणाकार आगुत्तदे। ए स्क्वायर इज इक्वल टू एष्टु 144। ए इज इक्वल टू इदु स्क्वायर राइट साइड गे होद्रे रूट आगुत्तदे 144 इज इक्वल टू 144 वर्गमूल 12 सेंटीमीटर। ಇದು ತ್ರಿಭುಜದ ಒಂದು ಬಾಹುವಿನ ಅಳತೆ। ಇಲ್ಲಿ ನೋಡಿ ಮಕ್ಕಳೇ, ಒ ಇಂದ ಎ ಅಳತೆ ಎಷ್ಟು ಬಂದಿದೆ? 12 ಸೆಂಟಿಮೀಟರ್। ಸೋ ಪಿ ಏನಾಗಿದೆ? ಇದು ಓಎ ಯ ಮಧ್ಯಬಿಂದು ಆಗಿದೆ। ಸೋ ಓಪಿ ಮತ್ತು ಪಿಎ ಯ ಬೆಲೆ ಎಷ್ಟು? ಓಪಿ ಯ ಬೆಲೆ 6, ಪಿಎ ಬೆಲೆ 6। ಸೋ ಎರಡು ಈಕ್ವಲ್ ಆಗುತ್ತದೆ, ಯಾಕಂದ್ರೆ ಪಿ ಒಂದು ಮಧ್ಯಬಿಂದು ಆಗಿದೆ। सो ओपी इदु 6 मत्तु ओक्यू इदु कूड 6। इदु एनागिदे? ई वृत्तद ओंदु त्रिज्य आगिदे। सो इदु इक्वल टू 6। वृत्त त्रिज्य 6 इज इक्वल टू ए बै 2। ए बेले 12 बै 2 12 र अर्ध 6 सेंटीमीटर। सो वृत्त त्रिज्य 6 सेंटीमीटर एंदु नमगे सिक्किदे। ಈಗ ನಾವು ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಬೇಕು। ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಲು ನಾವು ಈ ವೃತ್ತದ ವಿಸ್ತೀರ್ಣದಿಂದ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಮೈನಸ್ ಮಾಡಬೇಕು। ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಇಸ್ ಈಕ್ವಲ್ ಟು ವೃತ್ತದ ವಿಸ್ತೀರ್ಣದಿಂದ ನಾವು ತ್ರಿಜ್ಯಾಂತರ ಖಂಡ ಓ ಪಿ ಕ್ಯೂ ಮೈನಸ್ ಮಾಡಬೇಕು। ವೃತ್ತದ ವಿಸ್ತೀರ್ಣ ಸೂತ್ರ ಪೈ आर स्क्वायर माइनस त्रिज्यांतर खंड ओ पी क्यू न विस्तीर्ण। त्रिज्यांतर खंड विस्तीर्ण सूत्र थीटा बाय 360 डिग्री गुणीसु पाई आर स्क्वायर इज इक्वल टू पाई आर स्क्वायर माइनस थीटा बेले 60 डिग्री बाय 360 डिग्री इदु पाई आर स्क्वायर। इदु ನಾವು ಛೇದವನ್ನು ನೋಡಿದಾಗ 00 ಕ್ಯಾನ್ಸಲ್, 6 6 36। ಸೊ ಇಸ್ ಈಕ್ವಲ್ ಟು ಪೈ ಆರ್ ಸ್ಕ್ವಯರ್ ಮೈನಸ್ 1/6 ಪೈ ಆರ್ ಸ್ಕ್ವಯರ್। ಸೊ ಪೈ ಆರ್ ಸ್ಕ್ವಯರ್ ಕಾಮನ್ ತಗೋಬೇಕು, 1 ಮೈನಸ್ 1/6 ಉಳಿಯುತ್ತದೆ। ಇಲ್ಲಿ ಛೇದದಲ್ಲಿ ಏನೂ ಇಲ್ಲಂದರೆ 1 ಇರುತ್ತದೆ। इज इक्वल टू पाई आर स्क्वायर
ಒರೆ ಗುಣಾಕಾರ ಮಾಡಬೇಕು. ಆರು ಒಂದಲೆ ಆರು ಮೈನಸ್ ಒಂದು ಒಂದಲೆ ಒಂದು ಬೈ ಒಂದು ಆರಲೆ ಆರು ಬ್ರ್ಯಾಕೆಟ್ ಪೈ ಬೆಲೆ ಎಷ್ಟು ಟ್ವೆಂಟಿ ಟೂ ಬೈ ಸೆವೆನ್ ಆರು ಬೆಲೆ ಆರು ಸ್ಕ್ವಾರ್ ಇದ್ದರೆ ಎರಡು ಬಾರಿ ಆರು ಬ್ರ್ಯಾಕೆಟ್ ಐದು ಬೈ ಆರು ಆರರಿಂದ ಒಂದು ಹೋದರೆ ಐದು ಬೈ ಆರು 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 ಕ್ಯಾನ್ಸಲ್ ಆಗುತ್ತದೆ. ಸೊ ನಮಗಿಲ್ಲಿ ಇಪ್ಪತ್ತೆರಡು ಬೈ ಏಳು ಗುಣಿಸು ಆರು ಗುಣಿಸು ಐದು ಉಳಿಯುತ್ತದೆ. ಅಂಶವನ್ನು ಗುಣಿಸಿದಾಗ ಆರುನೂರ ಅರವತ್ತು ನಮಗೆ ಸಿಗುತ್ತದೆ ಬೈ ಏಳು. ಆರುನೂರ ಅರವತ್ತನ್ನು ಏಳರಿಂದ ಭಾಗಿಸಿದಾಗ ನಮಗೆ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಸಿಗುತ್ತದೆ. ಇದು ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ. ಸೊ ಸೆಂಟಿಮೀಟರ್ ಸ್ಕ್ವಯರ್. ಬೆಲೆಯನ್ನು ಸರಿಯಾಗಿ ಆದೇಶಿಸಿ ಲೆಕ್ಕವನ್ನು ಸರಿಯಾಗಿ ಮಾಡಿದಾಗ ನಮಗೆ ಪರೀಕ್ಷೆಯಲ್ಲಿ ಮೂರು ಅಂಕ ಸಿಗುತ್ತದೆ. ಬನ್ನಿ ಮತ್ತೊಂದು ವಿಧಾನದಿಂದ ನಾವು ಈ ಪ್ರಶ್ನೆಯನ್ನು ಬಿಡಿಸೋಣ. ನಿಮಗೆ ಯಾವ ವಿಧಾನ ಸೂಕ್ತ ಅನಿಸುತ್ತೆ ಅದೇ ವಿಧಾನದಿಂದ ನೀವು ಲೆಕ್ಕ ಮಾಡಬಹುದು. ಎರಡನೇ ವಿಧಾನದಲ್ಲಿ ಕೂಡ ಇಲ್ಲಿವರೆಗೆ ನಾವು ಲೆಕ್ಕ ಸೇಮ್ ಮಾಡಬೇಕಾಗಿರುತ್ತದೆ. ಸಮಬಾಹು ತ್ರಿಭುಜ ಓ ಎ ಬಿಯ ವಿಸ್ತೀರ್ಣ ಮೂವತ್ತಾರು ರೂಟ್ ಮೂರು ಎಂದು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಇದರ ವಿಸ್ತೀರ್ಣ ಸೂತ್ರ ಏನು? ರೂಟ್ ಮೂರು ಎ ಸ್ಕ್ವೇರ್ ಬೈ ನಾಲ್ಕು ಇಸ್ ಈಕ್ವಲ್ ಟು ಮೂವತ್ತಾರು ರೂಟ್ ಮೂರು. ಸೊ ಇಲ್ಲಿ ರೂಟ್ ಮೂರು ರೂಟ್ ಮೂರು ಕ್ಯಾನ್ಸಲ್ ಆಗುತ್ತದೆ. ಎ ಸ್ಕ್ವೇರ್ ಇಸ್ ಈಕ್ವಲ್ ಟು ಮೂವತ್ತಾರು ಗುಣಿಲೆ ನಾಲ್ಕು. ಇದರ ವರ್ಗಮೂಲ ಇದು ಬಿಡಿಸಿದಾಗ ನಾವು ಎ ಇಸ್ ಈಕ್ವಲ್ ಟು ಹನ್ನೆರಡು. ಎ ಎಂದರೆ ಓ ಎಯ ಅಳತೆ. ಸೊ ತ್ರಿಜ್ಯ ನಮಗೆ ಎಷ್ಟು ಸಿಗುತ್ತದೆ? ಆರು ಸೆಂಟಿಮೀಟ್ರ್. ಇಲ್ಲಿವರೆಗೆ ಸೇಮ್. ಓಕೆ, ನೆಕ್ಸ್ಟ್ ಈಗ ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಅಬ್ಸರ್ವ್ ಮಾಡಿ ಮಕ್ಕಳೇ. ಛಾಯಗೊಳಿಸಿದ ವಿಸ್ತೀರ್ಣ ಅಂತಂದರೆ ನೋಡಿ ಮಕ್ಕಳೇ, ಈ ವೃತ್ತದಲ್ಲಿ ಇದು ಒಂದು ಲಘು ತ್ರಿಜ್ಯಾಂತರ ಖಂಡ, ಇದು ಅಧಿಕ ತ್ರಿಜ್ಯಾಂತರ ಖಂಡ. ಅಂದರೆ ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಮತ್ತು ಈ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದರೆ ಒಂದೇ ಅಲ್ವಾ? ಓಕೆ, ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಇಸ್ ಈಕ್ವಲ್ ಟು ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಓಕೆ, ಸೂತ್ರ ಏನು ಮಕ್ಕಳೇ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಥೀಟಾ ಬೈ 360 ಡಿಗ್ರಿ ಗುಣಿಸು ಪೈ ಆರ್ ಸ್ಕ್ವಯರ್. ಸೊ ಇಲ್ಲಿ ಥೀಟಾ ಎಷ್ಟು? ಇಲ್ಲಿ ನೋಡಿ, ನಾವು ಥೀಟಾ ಅಂದರೆ ಈ ಭಾಗವನ್ನು ತಗೋತಾ ಇದ್ದೀವಿ, ಅಂದರೆ ಅಧಿಕ ತ್ರಿಜ್ಯಾಂತರ ಖಂಡ. ಸೊ ಇಲ್ಲಿ ಥೀಟಾ ಎಷ್ಟು? ಟೋಟಲ್ ಮುನ್ನೂರ ಅರವತ್ತರಿಂದ ಅರವತ್ತನ್ನು ತೆಗೆದರೆ ಇದು ಎಷ್ಟು? ಮುನ್ನೂರು ಡಿಗ್ರಿ ಉಳಿಯುತ್ತದೆ, ಹೌದಲ್ವಾ? ಸೊ ಥೀಟಾ ಬೆಲೆ ಮುನ್ನೂರು ಡಿಗ್ರಿ ಬೈ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಟ್ವೆಂಟಿ ಟೂ ಬೈ ಸೆವೆನ್ ಇಂಟು ಆರ್ ಸ್ಕ್ವಯರ್. ಇದು ಸಿಕ್ಸ್ ಸೆಂಟಿಮೀಟರ್ ಆಗಿದೆಲ್ವಾ? ತ್ರಿಜ್ಯ ಎಷ್ಟು ನಮಗೆ? ಇದು ಸಿಕ್ಸ್ ಸೆಂಟಿಮೀಟರ್, ಇದು ಸಿಕ್ಸ್ ಸೆಂಟಿಮೀಟರ್. ಸೊ ಇಲ್ಲಿ ಆರ್ ಬೆಲೆ, ತ್ರಿಜ್ಯ ಬೆಲೆ ಆರು ಸೆಂಟಿಮೀಟರ್. ಸ್ಕ್ವಯರ್ ಅಂದರೆ ಎರಡು ಬಾರಿ ಬರೀಬೇಕು. ಸೊ ಗುಣಿಲೆ ಆರು. ಇಲ್ಲಿ ಅಂಶ ಛೇದ ಯಾವ್ಯಾವ ಕ್ಯಾನ್ಸಲ್ ಆಗುತ್ತದಲ್ಲ ಅದು ನಾವು ಕ್ಯಾನ್ಸಲ್ ಮಾಡಬೇಕು. ಈ ಝೀರೋ ಈ ಝೀರೋ ಕ್ಯಾನ್ಸಲ್. ಓಕೆ, ಆರು ಒಂದಲೆ ಆರು, ಆರು ಆರಲೆ ಮೂವತ್ತಾರು. ಈ ಆರು ಮತ್ತು ಇದು ಆರು ಕ್ಯಾನ್ಸಲ್. ಸೊ ಏನು ಉಳಿತದೆ ಅಲ್ಲಿ? ಮೂವತ್ತು ಡಿಗ್ರಿ ಗುಣಿಸು ಇಪ್ಪತ್ತೆರಡು ಬೈ ಏಳು. ಓಕೆ, ನಾವು ಅಂಶಗಳನ್ನು ಗುಣಿಸಿದಾಗ ಆರುನೂರ ಅರವತ್ತು ಡಿಗ್ರಿ ನಮಗೆ ಸಿಗುತ್ತದೆ ಬೈ ಏಳು. ಈ ಆರುನೂರ ಅರವತ್ತನ್ನು ಏಳರಿಂದ ಭಾಗಿಸಿದಾಗ ನಮಗೆ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವಯರ್ ಸಿಗುತ್ತದೆ. ಇದು ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಆಗಿದೆ. ಈ ಲೆಕ್ಕವನ್ನು ಎರಡು ವಿಧಾನದಿಂದ ತಿಳಿಸಿದ್ದೇನೆ. ನಿಮಗೆ ಯಾವ ವಿಧಾನ ಸೂಕ್ತ ಅನಿಸುತ್ತೆ ಆ ವಿಧಾನದಿಂದ ನೀವು ಲೆಕ್ಕ ಮಾಡಬಹುದು. ಈ ಅಧ್ಯಾಯದಿಂದ ಅಂದರೆ ವೃತ್ತದ ಮೇಲಿನ ವಿಸ್ತೀರ್ಣಗಳು ಅಧ್ಯಾಯದಿಂದ ಕಂಪಲ್ಸರಿ ಮೂರು ಅಂಕದ ಪ್ರಶ್ನೆ ನಿಮಗೆ ಕೇಳುತ್ತಾರೆ. ಇದೇ ರೀತಿಯ ವಿಡಿಯೋಗಳನ್ನು ವೀಕ್ಷಿಸಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವ ಲಿಂಕನ್ನು ಕ್ಲಿಕ್ ಮಾಡಿ. ಇದು ಸ್ಕೋರ್ ಮೋರ್ ಸೀರೀಸ್ ಆಗಿದೆ. ಅಂತಂದರೆ ಮಾರ್ಕ್ಸನ್ನು ಹೆಚ್ಚು ಗಳಿಸಲು ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೀನಿ. ಸೊ ಹೈ ಲೆವೆಲ್ ತ್ರೀ ಮಾರ್ಕ್ಸ್ ಫೋರ್ ಮಾರ್ಕ್ಸ್ ಕ್ವೆಶನ್ಸ್ ಇದರಲ್ಲಿ ನೀವು ನೋಡಬಹುದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇದನ್ನು ಶೇರ್ ಮಾಡಲು ಮರೆಯಬೇಡಿ. ನಮಗೆಲ್ಲರಿಗೂ ಧನ್ಯವಾದಗಳು.